ಸಜ್ಜಕ ಹೆಂಗೆ ಮಾಡೋದು ಅಂತ ನೋಡಂಬನ್ರಿ. ಫಸ್ಟು ಹಸಿ ಶುಂಠಿ ತೊಗೊಂಡು ಅದನ್ನು ನೀಟಾಗಿ ಕುಟ್ಟಬೇಕು, ಅದು ರಸ ಎಲ್ಲ ಹೊರಗೆ ಬರಬೇಕು. ಕುಟ್ಟಿ ಅದಾದಮೇಲೆ 2 ಗ್ಲಾಸ್ ನೀರು ಹಾಕಬೇಕು. ನೀರಾದಮೇಲೆ ಅದು ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಬೇಕು. ಈ ಥರ ಬಾಯ್ಲ್ ಬಂದಾದಮೇಲೆ ಸೋಸಬೇಕು. ಸೋಸಿ ಇದರಲ್ಲಿ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಮತ್ತೆ ಅದು ಬೆಲ್ಲ ಕರಗೋವರೆಗೂ ಗ್ಯಾಸ್ ಮೇಲೆ ಬಾಯ್ಲ್ ಮಾಡಬೇಕು. ನೋಡಿ ಬೆಲ್ಲ ಎಲ್ಲ ನೀಟಾಗಿ ಕರಗಿ ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಇದಕ್ಕೆ ನಾವು ರವೆ ಹಾಕಿ ಮತ್ತೆ ನೀಟಾಗಿ ಬಾಯ್ಲ್ ಮಾಡಬೇಕು. ಯಾವುದೇ ರೀತಿ ಗಂಟು ಏನೂ ಇರಬಾರ್ದು. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಈ ವಿಂಟರಲ್ಲಿ ಡೈಲಿ ಕುಡಿದ್ರೆ ಕೋಲ್ಡ್ ಕಫ್ ಏನೂ ಬರೋಲ್ಲ, ಹೆಲ್ದಿಯಾಗಿರ್ಬೋದು. ಇದನ್ನು ಒಂದು ಪ್ಲೇಟ್ ಕುದ್ದಾದಮೇಲೆ ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡಿ ಇದಕ್ಕೆ 2 ಚಮಚ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಬಿಸಿದೇ ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಡೈಲಿ ಮಾರ್ನಿಂಗ್ ಕನ್ಸ್ಯೂಮ್ ಮಾಡೋದ್ರಿಂದ ಯಾವುದೇ ರೀತಿ ಕೋಲ್ಡ್ ಕಫ್ ಏನೂ ಬರೋಲ್ಲ. ಇಟ್ಸ್ ವೆರಿ ಗುಡ್ ಫಾರ್ ಹೆಲ್ತ್. ಟ್ರೈ ದಿಸ್ ಔಟ್.